ಗಂಡ ಹೆಂಡತಿ ಜಗಳ ಉಂಡು ಮಕ್ಕಳು ತನ ಅಷ್ಟ. ಯಾವಾಗೂ ಗಂಡ ಹೆಂಡತಿ ಜಗಳ ಮಾಡೋದ್ರಿಂದ ರಿಲೇಷನ್ಶಿಪ್ ಕೆಡ್ತೈತಿ ಅಂತಲ್ಲ, ಆದ್ರೆ ಅವ್ರು ಅದನ್ನು ಹೆಂಗೆ ಜಗಳ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಕೈತಿ. 3 ಮಾತು ನಾವು ನೆನಪಿಟ್ಕೊಂಡ್ವಿ ಜಗಳ ಮಾಡುವಾಗ ಅಂತಂದ್ರೆ ಡೆಫಿನೆಟ್ಲಿ ನಾವು ಬಾಂಡನ್ನ ಸ್ಟ್ರಾಂಗ್ ಮಾಡ್ಬೋದು. ಒಂದೇದ್ದು, ನಾನು ನೀನು ವರ್ಸಸ್ ಜಗಳ ಇರಬೇಕು, ನಾನು ನೀನು ವರ್ಸಸ್ ಪ್ರಾಬ್ಲಮ್ ಇರಬೇಕು. ಯಾವಾಗ ನಾನು ನೀನು ಒಂದು ಜಗಳ ಮಾಡಿದ್ವಿ ಅಂದ್ರೆ ಆವಾಗ ರಿಲೇಷನ್ಶಿಪ್ ಕೆಡ್ತಾವೆ. ಕಾಂಪಿಟೇಷನ್ ಅನ್ನೋದು ಏನಾರ ಬಿಲ್ಡ್ ಆತು ಇಬ್ಬರು ನಡುವೆ ಅಂತಂದ್ರೆ ಡೆಫಿನೆಟ್ಲಿ ರಿಲೇಷನ್ಶಿಪ್ ಕೆಡ್ತಾವೆ. ಅದ್ರ ಬದಲಿ ನಾವು ಪ್ರಾಬ್ಲಮಿಗೆ ಸೊಲ್ಯೂಷನ್ ಹುಡ್ಕಕ್ಕೆ ಟ್ರೈ ಮಾಡಬೇಕು ಹೊರತು ಪ್ರಾಬ್ಲಮ್ನ ನಮ್ಮ ನಡು ಬರೋ ಹಂಗೆ ನಾವು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಎರಡನೇದು, ನಾವು ಏನೋ ಸಿಟ್ಟಿನಾಗ ಮಾತಾಡೋದಕ್ಕಿಂತ ಮುಂಚೆ ಒಂದು ಸಣ್ಣ ಬ್ರೇಕ್ ತೊಗೋಬೇಕು. ಯಾವಾಗ ನಾವು ಸಿಟ್ಟಿನ ದೌಡಿಗೆ ಕಡ್ಲಿ ಕೊಟ್ವಿ ಅಂತಂದ್ರೆ ಜೀವನನ ಹಾಳಾಕೈತಿ. ಒಂದು 5 ನಿಮಿಷ ವೇಟ್ ಮಾಡಿ ವಿಚಾರ ಮಾಡಿ ನಾವು ಮಾತಾಡಿದ್ವಿ ಅಂತಂದ್ರೆ ವರ್ಷಾನ್ಗಟ್ಲೆ ನಾವು ಮುಂದೆ ರಿಗ್ರೆಟ್ ಆಗೋದನ್ನು ನಾವು ತಪ್ಪಿಸ್ಬೋದು. ಎಷ್ಟೋ ಸತೆ ಪ್ರಾಬ್ಲಮ್ಸ ಸಾಲ್ವ್ ಆಗಿಬಿಡ್ತಾವೆ ಸ್ವಲ್ಪ ಬ್ರೇಕ್ ತೊಗೊಂಡು ಮಾತಾಡಿದ್ವಿ ಅಂತಂದ್ರೆ. 3ನೇದ್ದು ಭಾಳ ಇಂಪಾರ್ಟೆಂಟ್, ಜಗಳ ನಾ ಗೆಲ್ಲಬೇಕಂತ ಹೇಳಿ ಜಗಳ ಮಾಡೋದಿರಂಗಿಲ್ಲ. ಅದ್ರಾಗ ನಾನು ಅವ್ರನ್ನ ಅರ್ಥ ಮಾಡ್ಕೋಬೇಕು, ಅವರು ನನ್ನ ಅರ್ಥ ಮಾಡ್ಕೋಬೇಕಂತ ಹೇಳಿ ಯಾವತ್ತರ ಜಗಳ ಮಾಡಿದ್ರೆ ಅವಾಗ ರಿಲೇಷನ್ಶಿಪ್ ಸ್ಟ್ರಾಂಗ್ ಆಕೈತಿ. ನಾ ಗೆದ್ರೆ ಮೇ ಬಿ ಒಂದು ಫಾರ್ ಅ ಮೂಮೆಂಟ್ 5 ನಿಮಿಷ 10 ನಿಮಿಷ ನಂಗೆ ಖುಷಿ ಅನ್ನಿಸ್ಬೋದು, ಬಟ್ ಅದು ನನಗೆ ಲಾಂಗ್ ಟರ್ಮ್ನಾಗ ನಮ್ಮಿಬ್ಬರ ನಡುವೆ ಒಂದು ಡಿಫ್ರೆನ್ಸ್ ಆಫ್ ಒಪಿನಿಯನ್ ಕ್ರಿಯೇಟ್ ಆಗಿಬಿಡ್ತೈತಿ. ಯಾವಾಗೂ ಜಗಳ ಮಾಡೋದ್ರಿಂದನೇ ರಿಲೇಷನ್ಶಿಪ್ ಕೆಡ್ತಾವಂತಲ್ಲ, ಎಷ್ಟೋ ಸತೆ ದೇವ್ರ ಅಂಥ ಸಿಚುವೇಶನ್ಸ್ನ ಕ್ರಿಯೇಟ್ ಮಾಡಿರ್ತಾನೆ ನಮ್ಮಿಬ್ಬರ ನಡುವೆ ಬಾಂಡಿಂಗ್ ಸ್ಟ್ರಾಂಗ್ ಮಾಡೋಕೆ. ಸೊ ನಾವು ಆ ಪ್ರಾಬ್ಲಮ್ನ ನಾವಿಬ್ಬರು ಹೆಂಗೆ ಫೇಸ್ ಮಾಡ್ತೇವೆ ಅನ್ನೋದು ಭಾಳ ಇಂಪಾರ್ಟೆಂಟ್. ಅದ್ರ ಬದಲಿ ನಾನು ಅಂತ ಕೈಯಾಗ ಕೊಡ್ಲಿ ಹಿಡ್ಕೊಂಡು ನಿಂತ್ರೆ ಜೀವನ ಯಾವತ್ತೂ ಉದ್ಧಾರ ಆಗಂಗಿಲ್ಲ. ಎಲ್ಲರ ಮನೆ ದೋಸೆ ತೂತ, ಎಲ್ಲರ ಮನೆಯಾಗೂ ಜಗಳ ಇದ್ದೇ ಇರ್ತೈತಿ. ಬಟ್ ಅದನ್ನು ಹ್ಯಾಂಡಲ್ ಮಾಡೋ ರೀತಿ ಏನೈತಲ್ಲ ಅದ್ರ ಮೇಲೆ ಅವ್ರದ್ದು ಮನೆ ಒಳಗಿಂದ ಶಾಂತಿ, ಅವ್ರ ಮನೆ ಒಳಗಿಂದ ಖುಷಿ ಅನ್ನೋದು ಡಿಪೆಂಡ್ ಆಕೈತಿ. ಸೊ ನಾವು ಈ 3 ಮಾತು ನೆನಪಿಟ್ಕೊಂಡ್ವಿ ಅಂತಂದ್ರೆ ಡೆಫಿನೆಟ್ಲಿ ಚೇಂಜಸ್ ನಾವು ನೋಡ್ಕೋಬೋದು. ನೀವು ಈ ಮಾತಿಗೆ ಒಪ್ಕೊತೀರಿ ಅಂತ ನಾನು ಅನ್ಕೊತೀನಿ. ಹಂಗೆ ನೀವು ಒಪ್ಕೊಂಡಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಫಾಲೋನು ಮಾಡಿರಿ. ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ರೇಷ್ಮಾ ಶಿವಳ್ಳಿ. ಜೊತೆಗೆ ಕಲಿಯೋನು, ಜೊತೆಗೆ ಬೆಳೆಯೋನು.